ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಟೆಕ್ ವರ್ಲ್ಡ್ ವಿತ್ ಪ್ರಣಿಕಾ. ಟೆಕ್ ವರ್ಲ್ಡ್ ವಿತ್ ಪ್ರಣಿಕಾ ಮತ್ತೊಂದು ಉಡೆಗೆ ಸ್ವಾಗತ, ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ನೋಡೋದಲ್ಲಿ ರಾಜ್ಯ ವಿದ್ಯಾರ್ಥಿ ತಂತ್ರಾಂಶ 2021-22 ಸಾಲಿನ ಸಾಕಷ್ಟು ಜನ ವೇಟ್ ಮಾಡ್ತಾ ಇರ್ತಕ್ಕಂಥ ಮೇಂಟೆನೆನ್ಸ್ ಅಮೌಂಟು ರಿಲೀಸ್ ಆಗಿದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಯಾವ ಕೆಟಗರಿ ವಿದ್ಯಾರ್ಥಿ ಮೇಂಟೆನೆನ್ಸ್ ಅಮೌಂಟ್ ರಿಲೀಸ್ ಆಗಿದೆ, ಮತ್ತು ಯಾವ ಥರ ಅಪ್ಡೇಟ್ ಆಗಿದೆ, ಸಾಕಷ್ಟು ಜನ ವಿದ್ಯಾರ್ಥಿ ವೇಟ್ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಯಾರ್ಯಾವ ಕೆಟಗರಿ ವಿದ್ಯಾರ್ಥಿ ಬಂದಿದೆ ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ತಪ್ಪದನ್ನು ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮೊದಲನೇದಾಗಿ ನನ್ನ ಚಾನಲ್ ನೋಡ್ತಾ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್ಸ್, 2021-22 ಸಾಲಲ್ಲಿ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗೆ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೇಂಟೆನೆನ್ಸ್ ಅಮೌಂಟು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆಯಿಂದ ರಿಲೀಸ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಮೊದಲನೇದಾಗಿ ಲಾಗಿನ್ ಆಗಿ ಇಲ್ಲಿ ಲಾಗಿನ್ ಆದಮೇಲೆ ಇಲ್ಲಿ ನಿಮಗೆ ಅಪ್ಲೈ ಫಾರ್ ಹೋ ಇವತ್ತು ನೋಡಿ, ಇವತ್ತು ತಾನೇ ತೋರಿಸ್ಕೊಡ್ತಾ ಇದ್ದೀನಿ. 11-12-2022 ಇವತ್ತು ತಾನೇ ರಿಲೀಸ್ ಆಗಿದ್ದು, ಮತ್ತು ಅದ್ರ ಜೊತೆಗೆ ಜಮಾ ಆಗಿರೋ ಬಗ್ಗೆ ಸ್ಟೇಟಸ್ ಕೂಡ ಬಂದಿದೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರೀವಿಯಸ್ ಇಯರ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಅಂದರೆ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕೇಳುತ್ತೆ 2021-22 ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಮತ್ತು ಅದ್ರ ಜೊತೆಗೆ SSP ID ಕೂಡ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ ನಾನು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಸ್ಟೇಟಸ್ನಲ್ಲಿ. ಸೊ ಅವ್ರ ಅಪ್ಲಿಕೇಶನ್ ವೆರಿಫಿಕೇಷನ್, ಸಬ್ಮಿಷನು, ನೇಮ್ ಆಸ್ ಆಧಾರ್ ಸ್ಟೇಟಸ್ಸು, ಮತ್ತು ಆಧಾರ್ ಸೀಡಿಂಗು, ಮೇಂಟೆನೆನ್ಸ್ ಅಮೌಂಟ್ ಸ್ಯಾಂಕ್ಷನ್ಡ್ ಎಸ್ ಅಂತಲೂ ಕೂಡ ಇದೆ, ಇಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ಮತ್ತು ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಕೂಡ ಎಸ್ ಆಗಿದೆ. ಪುಷ್ಟು DBT ಕೂಡ ಎಸ್ ಅಂತ ಆಗಿದೆ. ಈ ಮುಂಚೆ ನೋ ಅಂತ ಬರ್ತಾ ಇತ್ತು, ಈಗ ಎಸ್ ಕೂಡ ಆಗಿದೆ. ಮತ್ತು 40% ಮತ್ತು 60% ಎರಡು ಅಮೌಂಟ್ ಡಿವೈಡ್ ಆಗ್ತಾ ಇತ್ತು. ಸೊ ಅಂಥ ಒಂದು ವಿದ್ಯಾರ್ಥಿಗಳಿಗೆ 40% ಮತ್ತು 60% ಎರಡು ಅಮೌಂಟ್ ಕೂಡ ರಿಲೀಸ್ ಆಗಿದೆ. ಮತ್ತು ಅದರ ಜೊತೆಗೆ ಕೆಲವೊಂದು ವಿದ್ಯಾರ್ಥಿ ಆಲ್ರೆಡಿ ಕೂಡ ಜಮಾ ಆಗಿದೆ, ಇನ್ನು ಕೆಲವೊಂದು ವಿದ್ಯಾರ್ಥಿಗೆ ಪುಷ್ಟು DBT ಎಸ್ ಅಂತಲೂ ಕೂಡ ಆಗಿದೆ. ಸೊ ಅದನ್ನು ಕೂಡ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ, 40% ಫೀ ಸ್ಯಾಂಕ್ಷನ್ಡ್ ಆಗಿದೆ, ಮತ್ತು 60% ಆಗಿದೆ ಟೋಟಲ್ ಅಮೌಂಟ್ ಅಂತ ಆಗಿದೆ. 13,575 ಮೇಂಟೆನೆನ್ಸ್ ಅಮೌಂಟ್ 40-60 ಅಂತೇಳಿ, 1,000-1,500 ಟೋಟಲ್ 2,500 ರೂಪಾಯಿ ಅಂತೇಳಿ ಅವರಿಗೆ ಅಪ್ಡೇಟ್ ಕೂಡ ಆಗಿದೆ. ಮತ್ತು ಅದ್ರ ಜೊತೆ ಕೆಲವೊಂದು ಅಮೌಂಟ್ ಕೂಡ ಅವ್ರ ಅಕೌಂಟಿಗೆ ಕೂಡ ಜಮಾ ಕೂಡ ಆಗಿದೆ. ಅದು ನೋಡಿ ಕ್ಲಿಯರಾಗಿ 1,005,430 ಅಂತೇಳಿ ಅವರಿಗೆ ಅಕೌಂಟ್ ಕೂಡ ಜಮಾ ಆಗಿದೆ ಫ್ರೆಂಡ್ಸ್, ಡೇ ಸ್ಕಾಲರು, ಸ್ಟೂಡೆಂಟ್ ಫೀಸ್ ಅಂತೇಳಿ. ಸೊ ಹಾಗಾಗಿ ಯಾರ್ಯಾರು ವಿದ್ಯಾರ್ಥಿ ವೇಟ್ ಮಾಡ್ತಾ ಇದ್ರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಅಪ್ಡೇಟ್ ಆಗಿದೆ ಡೇ ಸ್ಕಾಲರ್ ಅಂತೇಳಿ. ಸೊ ಹಾಗಾಗಿ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ವಿದ್ಯಾರ್ಥಿ ಏನಪ್ಪಾ ಅಂದರೆ ನಮ್ದು ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ ಅಂತ ವೇಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಈ ಕೂಡಲೇ ನೀವು ಕೂಡ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಲಾಗಿನ್ ಆಗಿ. ಸೊ SST ವಿದ್ಯಾರ್ಥಿಗೆ ಆಲ್ರೆಡಿ ರಿಲೀಸ್ ಸ್ಟಾರ್ಟ್ ಆಗಿದೆ. 40-60% ಏನಿತ್ತಲ್ಲ, 60% ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಲೇಟೆಸ್ಟ್ ಆಗಿರ್ತಕ್ಕಂಥ ಸ್ಕಾಲರ್ಶಿಪ್ ಅಪ್ಡೇಟ್ಸ್ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೈನಲಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.